ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ತುಳಸಿ, ದೇವ್ರನ್ನ ನೆನ್ಸ್ಕೊಂಡು ಹಾಕವ. ಶಿವರಾಜು ನೆಟ್ಬಿಡು ಕೆಂಪ ಶಿವಣ. ಹೇಳುಂದ್ರ, ಎಲ್ರೂ ಸೇರಿ ಭಯಭಕ್ತಿಯಿಂದ ನೆಟ್ಟಿರೋ ಈ ಚಪ್ರದ ಕಂಬ ಯಾವನೋ ಹುಡುಗನ ಜೊತೆ ನಡೆಯೋ ತುಳಸಿ ಮದ್ವೆಗಲ್ಲ, ತುಳಸಿಗೂ ನನಗೂ ನಡೆಯೋ ಮದ್ವೆ ಚಪ್ರದ ಕಂಬ. ಸುಮ್ನಿರಕ್ಕಾಗಲ್ವೇನೋ ಅಮ್ಮ. ಏ ಸಾವಿತ್ರಿ, ಸುಮ್ಕೆ ಯಾಕೆ ನನ್ ಮಗಂಗ್ ಬೈತೀಯೇ? ಮುಂದೆ ಏನ್ ನಡೀತಿದೆ ಅಂತ ಈಗ್ಲೇ ಹೇಳೋ ದೂರದರ್ಶಿತ್ವ ಗುಣ ನನ್ ಮಗಂದು. ಹಳಿಮಯ್ಯ, ಶುಭ ಕಾರ್ಯ ನಡೀತಿರುವಾಗ ಯಾಕಪ್ಪ ಇಂತ ಅಪ್ಸಕನದ್ ಮಾತು? ಹಲೋ ಮುದ್ಕೆ, ಏನ್ ಅಪ್ಸಕನದ್ ಮಾತು? ನಿನ್ ಮೊಮ್ಮಗನಿಗೂ ಮೊಮ್ಮಗಳಿಗೂ ಮದುವೆ ಆಗತ್ತೆ ಅನ್ನೋದು ಅಪ್ಸಕನದ್ ಮಾತಾ? ಅಪ್ಪು, ಈ ಮುದ್ಕಿಗೆ ನಾಟಿ ಕೋಳಿ ಮೀನು ಮೊಟ್ಟೆ ತಂದು ತಿನ್ಸಿದ್ವಲ್ಲ, ಅದು ಅದು ನಾವು ಮಾಡಿದ ತಪ್ಪು ಕಣಪ್ಪ. ಏಯ್, ನಾನೇನ್ ಬೇಕು ಅಂತ ನೀನ್ ಕೇಳದ್ ನೀನು? ನೀನೇ ಬ್ಯಾಡ ಬ್ಯಾಡ ಅಂದ್ರು ತಂದು ತಿನ್ನಿಸ್ದೆ. ಇಲ್ಲಿ ನೋಡಜ್ಜೆ, ಕೋಪ ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ. ಯಾರೊಪ್ಲಿ ಯಾರೊಪ್ಪದೇ ಇರ್ಲಿ, ಏನ್ ನಡಿಬೇಕಂತಿದ್ಯೋ ಅದು ನಡೆದೇ ನಡೆಯುತ್ತೆ. ನೀವೀಗ ಕಂಬ ನೆಟ್ಟು ಚಪ್ರ ಹಾಕೋದಕ್ ನೋಡ್ತಿದ್ದೀರಾ? ನಾವು ಯಾವಾಗ್ಲೂ ಕಂಬ ನೆಟ್ಟು ಚಪ್ರ ಹಾಕಾಯ್ತು. ಏನ್ ಮಾವ, ಇಲ್ಲಿ ನೀವು ಕಿರಿಕ್ ಮಾಡ್ಬೇಕು ಅಂತಾನೆ ಬಂದಿದ್ದೀರಾ? ನೋ ನೋ ನೋ, ನೆವರ್. ನಾವಿಲ್ ಕಿರಿಕ್ ಮಾಡಕ್ ಬಂದಿಲ್ಲ ಬಾಮೈದ. ತಾಂಬೂಲ ಕೊಟ್ಟು ಮದ್ವೆ ಕರಿಯಕ್ ಬಂದಿದೀವಿ. ಅಪ್ಪ, ಏನಪ್ಪ ನೋಡ್ತಾ ಇದೀಯಾ? ಸಂಪ್ರದಾಯದ ಪ್ರಕಾರ ತಾಂಬೂಲ ಕೊಡು. ಸರಿ ಕಣ್ಣ ಮಗನೆ, ಮಸಿ ಇಡ್ಕೊಳವಾ.
ಹಿಡ್ಕೋ ಹಿಡ್ಕೋ. ಶಿವರಾಜು, ನನ್ನ ಏಕೈಕ ಪುತ್ರ ಇಂದ್ರನಿಗೂ ಶಿವಪುರದ ಅಧ್ಯಕ್ಷನ ತಂಗಿ ತುಳಸಿಗೂ ಮದುವೆ. ದಯವಿಟ್ಟು ಎಲ್ಲರೂ ಮದುವೆಗೆ ಬಂದು ನನ್ನ ಮಗ ಸೊಸೆಗೆ ಆಶೀರ್ವಾದ ಮಾಡಬೇಕು. ಇಡ್ಕೊಳಪ್ಪ. ನಂಜಪ್ಪ, ನೀನ್ ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ. ಶಿವರಾಜನ್ಗೆ ಹಿಂದೆ ಮುಂದೆ ಯಾರು ಇಲ್ಲ ಅನ್ಕೊಂಡ? ಶಿವರಾಜನ್ ಹಿಂದೆ ಇಡೀ ಊರೇ ಇದೆ. ನೀನ್ ಹೀಗೆ ಕಿರಿಕ್ ಮಾಡಿದ್ರೆ ಸರಿ ಹೋಗಲ್ಲ ನೋಡು. ಯಾರಯ್ಯ ನಿಂಗ್ ಪಂಚಾಯತಿಗೆ ಬಾ ಅಂತ ಕರೆದಿದ್ದು? ಇದು ನಮ್ ಕುಟುಂಬದ ವ್ಯವಹಾರ, ನಾವೇ ಸರಿ ಮಾಡ್ಕೋತೀವಿ. ಹೋಗೋ. ಕುಟುಂಬ ಕುಟುಂಬ ಅಂತ ನೀನೇನ್ ಮಾಡಿದ್ರು ನೋಡ್ಕೊಂಡು ಸುಮ್ನೆ ಇರ್ಬೇಕಾ ನಾವು? ದಯವಿಟ್ಟು ಸುಮ್ನೆ ಇರಿ. ಹೋಗೋ. ಎಲ್ಲಿ ನಿಂತ್ಕೊಂಡಿದ್ದೋ ಅಲ್ಲೋಗ್ ನಿಂತ್ಕೋ. ನಮ್ ಪಾಡಿಗೆ ನಾವಿಲ್ಲಿ ನಾವು ಮಾತಾಡ್ತಿದ್ರೆ ಬಂದ್ಬಿಟ್ಟ ನಂದ ಗೋಪಾಲ್ ಅಂತಾರ. ನಿಮ್ಗೆ ಯಾವಾಗ ಅರ್ಥ ಆಗತ್ತೆ ಮಾವ? ಏ ಅರ್ಥ ಆಗಿರೋದು ಕೇಳಿಮಯ್ಯ, ಮನೆ ತಾವು ಬಂದು ತಾಂಬೂಲ ಕೊಡ್ತಾ ಇರೋದು ನೀನ್ ನೋಡಿದ್ರೆ ತಗಳಕ್ಕಿಲ್ಲ ಅಂತಿದ್ಯಾ? ಈಗೇನು ಇದನ್ ತಗೋಬೇಕು ಅಷ್ಟೇ ತಾನೆ? ಅಪ್ಪ, ಹೇಗೋ ಈ ಮನೆ ಹಿರಿ ಮನುಷ್ಯಳು ಬಂದು ತಾಂಬೂಲ ತಗೊಂಡಾಯ್ತು, ಇನ್ ಏನಪ್ಪ ಬೇಕೋ? ಇನ್ ಮೇಲ್ ಏನೇ ನಡೆದ್ರು ಎಲ್ಲ ಒಳ್ಳೇದೇ ಆಗುತ್ತೆ. ಬಮ್ಮದ ಬರ್ಲಾ? ಇಂದ್ರ, ನೀನ್ ಇವತ್ತಲ್ಲ ನಾಳೆ ಬದಲಾಗ್ತೀಯ ಅನ್ನೋ ನಂಬಿಕೆ ಇದೆ. ಸರಿ, ಹೋಗ್ಬಾ. ಬಮ್ಮದ, ಇದೇ ತರ ನಂಬಿಕೆ ನನಗ್ ಡಬಲ್ ಇದೆ. ನಿನ್ನ ನಿನ್ ತಂಗಿ ಮನ್ಸನ್ನ ಬದಲಾಯಿಸೇ ಬದಲಾಯಿಸ್ತೀನಿ ಅಂತ ನೋಡ್ತಾ ಇರು. ಅಮ್ಮ, ಇಲ್ಲೇ ಇದ್ದು ನನ್ ಬಂಗಾರಿನ ಚೆನ್ನಾಗಿ ನೋಡ್ಕೋ. ದಯವಿಟ್ಟು ಇಲ್ಲಿಂದ ಹೊರಟೋಗೋ. ಅಯ್ಯ ಇರಮ್ಮ, ಹೋಗ್ತೀನಿ. ಬಮ್ಮಯ್ಯ ಬರ್ಲಾ? ಲೋ ಮಗನೇ, ಇನ್ನು ಊರ್ ಜನನ್ನೆಲ್ಲ ಮದ್ವೆ ಕರಿಬೇಕು, ಸಿಕ್ಕಾಪಟ್ಟೆ ಕೆಲ್ಸ ಇರ್ತದೆ, ನಡಿಲ್ಲ ಹೋಗವಾ? ತುಳಸಿ, ಹೋಗ್ ಬರ್ತೀನಿ. ಶಿವರಾಜು, ತುಳಸಿ ಮದ್ವೆ ಮುಗಿಯೋವರೆಗೂ ಇವ್ರ ಹಿಂಗೆ ಏನಾದ್ರೂ ಒಂದ್ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ನೀನ್ ಬೇಜಾರು ಮಾಡ್ಕೋಬೇಡ ಕಣಪ್ಪ. ಏನತ್ತೆ ನನ್ನ ಹತ್ರ ಹೀಗ್ ಮಾತಾಡ್ತಾ ಇದ್ದೀರಾ? ನನ್ನ ಮನಸ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ ಅತ್ತೆ. ಪ್ರೀತಿಯಿಂದ ಏನ್ ಬೇಕಾದ್ರೂ ಗೆಲ್ಬಹುದು ಅಂತಾರೆ. ಇನ್ನು ನಮ್ಮ ಇಂದ್ರ ಮಾವಯ್ಯನ ಮನಸ್ಸನ್ನ ಗೆಲ್ಲೋದಕ್ಕಾಗಲ್ವಾ? ಅವ್ರು ಬದಲಾಗ್ತಾರೆ, ಬದಲಾಯಿಸ್ತೇನೆ. ನೀವೇನು ಯೋಚನೆ ಮಾಡಬೇಡಿ. ಸರಿ, ಬನ್ನಿ ಎಲ್ಲ ಒಳಗೆ ಹೋಗೋಣ. ಶಿವಣ್ಣ, ನಂಗೊಂಚೂರು ಕೆಲಸ ಇದೆ, ಮಧ್ಯಾಹ್ನ ಬರ್ತೀವಿ. ಹಾ ಸರಿ ಅಣ್ಣ, ಹೋಗಿ ಬನ್ನಿ. ನಮಸ್ಕಾರ. ಬನ್ನಿ ಒಳಗೆ ಹೋಗೋಣ. ತುಳಸಿ ಅಣ್ಣ, ನಡೆದಿರೋದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಮ್ಮ. ನೀನು ಮದುವೆ ಆಗಿ ಹೋಗೋವರೆಗೂ ಇಲ್ಲಿರೋ ಪ್ರತಿಯೊಂದು ಕ್ಷಣನೂ ನನಗೆ ಮುಖ್ಯನೇ. ನೀನು ಯಾವಾಗಲೂ ನಗ್ನಾಗ್ತಾ ಸಂತೋಷವಾಗಿರಬೇಕು, ಸರಿನಾ? ಸರಿ ಅಣ್ಣ. ತುಳಸಿ, ಈಗ ನಿನ್ನ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ನಾನು ನಿಮ್ಮ ಅಣ್ಣನ ಹತ್ರ ಹೇಳಲಾ?